Hi friends, welcome to our YouTube channel Civil with Sudhir and myself Sudhir Jorobe. So this is our BMC 500 series question series. So next topic, our next questions on the topic of aggregate. Now either it may be coarse aggregate or fine aggregate. So before going to start this video, I am requesting all of you, please like, comment our videos. Please like and comment, right? And share our videos, right? And please join all of you our Telegram channel in the name of Civil with Sudhir. Right, please go to the Telegram and search in the search tab, that is Civil with Sudhir, and you will get a group, right? So you can join there. So because in Telegram channel we will share all other materials related to civil as well as other GK, okay, general knowledge. So today's topic is on the questions on aggregate. Let's begin with these questions, friends. So today's first question is, the fineness modulus of fine aggregate is, right? So what do you mean by fineness modulus, right? It is an measure of, right? So the measure madutha andre minimum size of the particle, minimum size of the particle na define madutte matte andre find out madakku help madutte. So adhe namdu fineness modulus. Okay, so fineness modulus of fine aggregate ever to 2 in the 3.5 varugu irutte. Okay, ega nodi adanna first discuss madana. Fineness modulus is defined as an sum of cumulative percentage retained on the sieves of standard size divided by 100. Note, cumulative percentage retained. Cumulative percentage retained on the sieve of the standard size divided by 100 and there. Just name the sieve size in the adanna divided by 100 madkondre eta yes percent pass aagtide cumulative adu, right? So yav sieve size use martare 150 micron, 300 micron, 600, 1.18, 2.36, 4.75, 10 mm, 12.5, 20 mm, 40 mm, and 80 mm. So you all sieve sizes ide idu yenandre coarse aggregate fine aggregate eradralli use martare. Okay, so idu bandibittu namdu enaidali sieve size. So it is a numerical index of fineness giving idea about the mean size of the particles in the aggregate. Andre mean size kodutte ega illi on tabular column ide ivaga. So first of all tabular column name enandre aggregate type idu fineness modulus, right? First one enide illi, right? First one fine aggregate. So fine aggregate is nothing but sand anta thothivala navu construction alli yavadu thothivala adanna fine aggregate anta thothivi, right? So fine aggregate alli moor ide. So in the fine aggregate also we have three different groups. One is fine sand, medium sand, coarse sand. For the fine sand, the fineness modulus is 2 to 2.5, right? And for the medium side, 2.5 to 3. And for the coarse sand, 3 to 3.5. It is very important. They may ask the question on this one, right? You have to remember the values. Coarse aggregate, right? Coarse aggregate is having value 5.5 to 8, right? And all in aggregate is nothing but when you combine both fine aggregate plus coarse aggregate, right? So you will get some value. That value should be always between 3.5 to 7.5. Artha itala ee tableau column important ide ellaru notes thagonbidi. Next question, sorry, next one fineness modulus 3 represent third sieve, that is 600 micron in the average size of the particle, right? Higher fineness modulus aggregate results in harsh concrete. Nodi higher fineness modulus idre harsh is nothing but dry agutte, aitha harsh is nothing but dry agutte. Lower fineness modulus results in uneconomical mix. Uneconomical mix andre either cement kammi agutte illa sand jaasti agutte illa coarse aggregate jaasti kammi aagibudutte idrinda enagutte matte ade harsh mix aagabodu illa andre improper results barutte idrinda. So idu bandibittu fineness modulus. Artha aitala? So this is about the fineness modulus, some points about the fineness modulus. Next question, Los Angeles machine is used to test the aggregate for. Yaradru helboda Los Angeles 10 seconds kodtene. Yaradru heli Los Angeles machine is used to test the aggregate for. Ten seconds. ನೋಡಿ ಟ್ರೈ ಮಾಡಿ ಯಾರಾದರೂ ಆನ್ಸರ್ ಮಾಡ್ಬೋದಾ. ಓಕೆ ನೋಡಿ ಆನ್ಸರ್ ಹೇಳ್ತೀನಿ ನೋಡಿ. ಸೊ ನೋಡಿ ಕ್ರಷಿಂಗ್ ಸ್ಟ್ರೆಂತ್ ಯಾವುದಕ್ಕೆ ಅಂತಾರೆ?
ಕ್ರಷಿಂಗ್ ಸ್ಟ್ರೆಂತ್ ಯಾವ ಥರ ಮಾಡ್ತಾರೆ ಇದನ್ನು ಕ್ರಷಿಂಗ್ ಸ್ಟ್ರೆಂತ್ ನೋಡಿ, ಇದೊಂದು ಕಂಟೈನರಲ್ಲಿ ಇದನ್ನು ಇಟ್ಕೊಂಡ್ಬಿಟ್ಟು ಇದನ್ನು ಮತ್ತೊಂದು ಕಂಟೈನರ್ ಇದೆ ಅದರಲ್ಲಿ ವೇಟ್ ಮಾಡಿಬಿಟ್ಟು ಏನಂದರೆ ಗ್ರ್ಯಾಜುವಲ್ ಲೋಡ್ ಹಾಕ್ತಾರೆ ಇದರಲ್ಲಿ ಸಿ ಟಿ ಎಮ್ ಮಷಿನಲ್ಲಿ, ಇದನ್ನು ಸಿ ಟಿ ಎಮ್ ಮಷಿನಲ್ಲಿ ಟೆಸ್ಟ್ ಮಾಡ್ತಾರೆ ಕಂಪ್ರೆಸಿವ್ ಸ್ಟಂಟಿಂಗ್ ಮಷಿನ್. ಇಂಪ್ಯಾಕ್ಟ್ ವ್ಯಾಲ್ಯೂ ಅಂದರೆ ಇಂಪ್ಯಾಕ್ಟ್ ಟೆಸ್ಟ್, ಇಂಪ್ಯಾಕ್ಟ್ ಇನ್ಸ್ಟ್ರೂಮೆಂಟಲ್ಲಿ ಯೂಸ್ ಮಾಡ್ತಾರೆ. ಸಡನ್ ಲೋಡ್ ಇರುತ್ತೆ ಇದು ಇಂಪ್ಯಾಕ್ಟ್. ಅಬ್ರೇಷನ್ ರೆಸಿಸ್ಟೆನ್ಸ್ ಯಾವುದರಲ್ಲಿ ಟೆಸ್ಟ್ ಮಾಡ್ತಾರೆ ಅಂದರೆ ಇದರಲ್ಲಿ, ಅದೇ ಲಾಸ್ ಏಂಜಲ್ಸ್ ಮಷಿನಲ್ಲಿ, ರೈಟ್. ಸೊ ಲಾಸ್ ಏಂಜಲ್ಸ್ ಮಷಿನ್ ಈಸ್ ಯೂಸ್ ಫಾರ್ ಅಬ್ರೇಷನ್ ರೆಸಿಸ್ಟೆನ್ಸ್. ಅರ್ಥ ಆಯ್ತಲ್ಲ, ಅಬ್ರೇಷನ್ ರೆಸಿಸ್ಟೆನ್ಸ್ಗೋಸ್ಕರ ಯಾವ್ದು ಮಾಡ್ತಾರೆ, ಲಾಸ್ ಏಂಜಲ್ಸ್ ಮಷಿನ್. ನೆಕ್ಸ್ಟ್ ಕ್ವೆಶನ್, ಗುಡ್ ಕ್ವಾಲಿಟಿ ಸ್ಯಾಂಡ್ ಈಸ್ ನೆವರ್ ಅಬ್ಟೇನ್ಡ್ ಫ್ರಮ್. ಓಕೆ, ಸ್ಯಾಂಡ್ ಅಂದರೆ ಫೈನ್ ಅಗ್ರಿಗೇಟ್ ಏನಿದೆ ಅಲ್ಲ, ಅದನ್ನು ಎಲ್ಲಿಂದ ಅಪ್ಟೇನ್ ಅಂತ ತೊಗೊಳ್ಬೋದು, ಒಂದು ರಿವರಿಂದ ತೊಗೊಬೋದು, ಇಲ್ಲ ಸಿಯಿಂದ ತೊಗೊಳ್ಬೋದು, ಇಲ್ಲ ಗ್ರಾವೆಲ್ ಪೌಡರ್ ಆಗಿ ತೊಗೊಬೋದು, ಬಟ್ ನಾಲೆಯಿಂದ ತೊಗೊಳಕ್ಕಾಗಲ್ಲ. ಆಯಿತಾ, ಸೊ ನಾಲ ಅಂದರೆ ಒನ್ ಟೈಪ್ ಡ್ರೇನ್ ಏನಿರುತ್ತೆ ನೋಡಿ, ಅಲ್ಲಿ ನ್ಯಾಚುರಲ್ಲು ಸ್ವಲ್ಪ ಅಥವಾ ಬೇರೆ ಏನು ವಾಟರ್ ಫ್ಲೋ ಆಗುತ್ತಲ್ಲ ಆ ಕಡೆಯಿಂದ, ಸೊ ಅದರಿಂದ ತೊಗೊಂಡ್ರೆ ಏನಾಗುತ್ತೆ ಅಂದರೆ, ಸ್ಯಾಂಡ್ ಫ್ರಮ್ ನಾಲ ಆರ್ ನಾನ್ ಯೂನಿಫಾರ್ಮ್ ಕಂಟೆನ್ಸ್ ಆರ್ಗ್ಯಾನಿಕ್ ಇಂಪ್ಯೂರಿಟೀಸ್ ಆ್ಯಂಡ್ ಹೈ ಪರ್ಸೆಂಟೇಜ್ ಆಫ್ ಸಿಲ್ಟ್ ಟು ಸಿಲ್ಟ್, ಸೊ ದೀಸ್ ಸ್ಯಾಂಡ್ ಶುಡ್ ನಾಟ್ ಬಿ ಯೂಸ್ ಇನ್ ದ ಕನ್ಸ್ಟ್ರಕ್ಷನ್. ಸಾಲ್ಟ್ ಕಂಟೆಂಟ್ ಇದ್ದರೆ ಮೇನ್ ಇಂಪಾರ್ಟೆಂಟ್ ಅಂದರೆ, ಸಾಲ್ಟ್ ಕಂಟೆಂಟ್ ಏನಿರುತ್ತಲ್ಲ ಅದು ಯಾವುದ್ರ ಜೊತೆನೂ ಬೈಂಡ್ ಆಗಲ್ಲ, ಸಾಲ್ಟ್ ವಿಲ್ ನಾಟ್ ಬೈಂಡ್ ವಿತ್ ಎನಿ ಅದರ್ ಮಟೀರಿಯಲ್, ಸೊ ದ್ಯಾಟ್ ಈಸ್ ಅ ಮೇನ್ ಪ್ರಾಬ್ಲಮ್. ಸೊ ಅದಕ್ಕೋಸ್ಕರ ನಾಲೆಯಿಂದ ಅಪ್ಟೇನ್ ಮಾಡೋಕ್ಕಾಗಲ್ಲ, ಬೇರೆ ಕಡೆಯಿಂದ ಮಾಡಿದ್ರೆ ಆಗುತ್ತೆ. ಸಿಯಿಂದ ಮಾಡಿದ್ರು ನಾವು ಏನಾದರೂ ಅಲ್ಟರ್ನೇಟ್ ಮಾಡಿ ಇಲ್ಲ ಸೀವ್ ಮಾಡಿ ಅದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಕ್ವೆಶನ್, ದ ಫ್ಲೇಕಿ ಅಗ್ರಿಗೇಟ್ ಈಸ್ ಯೂಸ್ ಟು ಬಿ ಎಲಾಂಗೇಟೆಡ್ ಇಫ್ ಇಟ್ಸ್ ಲೆಂತ್. ನೋಡಿ, ಇದು ಇಂಪಾರ್ಟೆಂಟ್ ಕ್ವೆಶನ್ ಇದೆ, ಯಾಕೆಂದರೆ ಇದರಲ್ಲಿ ಇನ್ನೊಂದು ಕ್ವೆಶನ್ ಆಗ್ಬೋದು, ಫ್ಲೇಕಿ ಮತ್ತು ಎಲಾಂಗೇಟೆಡ್ ಅಂತ ಎರಡು ಬರುತ್ತೆ, ಫ್ಲೇಕಿ ಮಟೀರಿಯಲ್ ಅಂತ ಬರುತ್ತೆ, ಎಲಾಂಗೇಟೆಡ್ ಮಟೀರಿಯಲ್ ಅಂತ ಬರುತ್ತೆ. ದ ಫ್ಲೇಕಿ ಅಗ್ರಿಗೇಟ್ ಈಸ್ ಸೆಟ್ ಟು ಬಿ ಎಲಾಂಗೇಟೆಡ್ ಇಫ್ ಇಟ್ಸ್ ಲೆಂತ್ ಈಸ್ ಈಕ್ವಲ್ ಟು ಮೀನ್ ಸೈಸ್, ಟ್ವೈಸ್ ದ ಮೀನ್ ಸೈಸ್, ಥ್ರೈಸ್ ದ ಮೀನ್ ಸೈಸ್, ಫೋರ್ ಟೈಮ್ಸ್ ದ ಮೀನ್ ಸೈಸ್. ಆಯಿತಾ, ಆನ್ಸರ್ ಇದಾಗುತ್ತೆ ಯಾಕೆ ಅಂತ ಇಲ್ಲಿ ಕೆಳಗಡೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ರೈಟ್, ದ ಲೀಸ್ಟ್ ಲ್ಯಾಟರಲ್ ಡೈಮೆನ್ಷನ್ ಆಫ್ ಫ್ಲೇಕಿ ಅಗ್ರಿಗೇಟ್. ಫ್ಲೇಕಿ ಅಂತಂದ್ರೆ ಏನು ಅಂತ ಹೇಳಿ, ಫ್ಲೇಕಿ ಅಂದರೆ ಹೇಳ್ಬೋದಾ, ಅಂದರೆ ಥಿಕ್ನೆಸ್ ಅಲ್ಲಿ ಕಮ್ಮಿ ಇರುತ್ತೆ. ಆಯಿತಾ, ಥಿಕ್ನೆಸ್ಸು ಕಮ್ಮಿ ಇರುತ್ತೆ, ಅದರದ್ದು ತುಂಬ ಕಮ್ಮಿ ಇರುತ್ತೆ. ಎಲಾಂಗೇಟೆಡ್ ಅಂದರೆ ಉದ್ದ ಇರುತ್ತೆ, ಉದ್ದ ಇದ್ಬಿಡುತ್ತೆ, ಈ ಥರ ಈ ಥರ ಈ ಥರ ಈ ಥರ ಥರ ಇದ್ಬಿಡುತ್ತೆ. ಇವೇನು ಕೋರ್ಸ್ ಅಗ್ರಿಗೇಟಲ್ಲಿ ಹೇಳ್ತಾ ಇರೋದು. ಓಕೆ, ಸೊ ಲೀಸ್ಟ್ ಲ್ಯಾಟರಲ್ ಡೈಮೆನ್ಷನ್ ಆಫ್ ಫ್ಲೇಕಿ ಅಗ್ರಿಗೇಟ್ ದಟ್ ಈಸ್ ಥಿಕ್ನೆಸ್ ಶುಡ್ ನಾಟ್ ಬಿ ಲೆಸ್ ದೆನ್ 0.6 ಟೈಮ್ಸ್ ದ ಮೀನ್ ಡೈಮೆನ್ಷನ್. 0.6 ಟೈಮ್ಸ್ ಮೀನ್ ಡೈಮೆನ್ಷನ್ ಆಗಿರುತ್ತೆ. ರೈಟ್, ಮೀನ್ ಡೈಮೆನ್ಷನ್ ಎಲಾಂಗೇಟೆಡ್ ಅಂದರೆ 1.8 ಟೈಮ್ಸ್ ಮೀನ್ ಡೈಮೆನ್ಷನ್. ಇವು ಎರಡು ಪಾಯಿಂಟ್ ನೆನಪಿಟ್ಕೋಬೇಕು ನೀವು. ಆಯಿತಾ, ಇವೆರಡು ಪಾಯಿಂಟು ಇಂಪಾರ್ಟೆಂಟ್ ಇದೆ, ಯಾಕೆಂದರೆ ನಿಮಗೆ ಕೇಳೋದೇ ಇದೆ, ಈಗ ಅದೇ ಕೇಳಿದ್ದಾರೆ. ಕಂಬೈನಿಂಗ್ ದೀಸ್ ಟು, ರೈಟ್, ಫ್ಲೇಕಿ ಅಗ್ರಿಗೇಟ್ ಈಸ್ ಸೇಡ್ ಟು ಬಿ ಎಲಾಂಗೇಟೆಡ್ ಇಫ್ ಇಟ್ಸ್ ಲೆಂತ್ ಈಸ್ ಥ್ರೈಸ್ ದ ಮೀನ್ ಸೈಸ್. ರೈಟ್, ಥ್ರೈಸ್ ದ ಮೀನ್ ಸೈಸ್, ತ್ರೀ ಟೈಮ್ಸು ಮೀನ್ ಸೈಸ್ ಆಗುತ್ತೆ ಅಂತ ಹೇಳ್ತಾ ಇರೋದು. ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಕ್ವೆಶನ್, ಗ್ರೇಡಿಂಗ್ ಆಫ್ ಸ್ಯಾಂಡ್ ಕಾಸಸ್ ಗ್ರೇಟ್ ವೇರಿಯೇಷನ್ ಇನ್. ಗ್ರೇಡಿಂಗ್ ಆಫ್ ಸ್ಯಾಂಡ್ ಕಾಸಸ್ ಗ್ರೇಟ್ ವೇರಿಯೇಷನ್ ಇನ್, ಯಾವುದ್ರಲ್ಲಿ ವೇರಿಯೇಷನ್ ಮಾಡುತ್ತೆ? ವರ್ಕಬಿಲಿಟಿ ಆಫ್ ದಿ ಕಾಂಕ್ರೀಟ್, ಸ್ಟ್ರೆಂತ್ ಆಫ್ ದಿ ಕಾಂಕ್ರೀಟ್, ಡ್ಯೂರಬಿಲಿಟಿ ಆಫ್ ದಿ ಕಾಂಕ್ರೀಟ್. ನೋಡಿ, ವರ್ಕಬಿಲಿಟಿ ಇಸ್ ನಥಿಂಗ್ ಬಟ್ ಹೌ ಯು ಕ್ಯಾನ್ ಹೌ ಇಟ್ ಈಸ್ ಈಸಿಲಿ ವರ್ಕೇಬಲ್, ಯಾವ ಥರ ವರ್ಕೇಬಲ್ ಇದೆ ಅದನ್ನು ನೀವು ಮಿಕ್ಸ್ ಮಾಡಿ, ಟ್ರಾನ್ಸ್ಪೋರ್ಟ್ ಮಾಡಿ, ಫಿನಿಶ್ ಮಾಡಿ, ಮತ್ತು ಪ್ಲೇಸ್ ಮಾಡೋಕ್ಕೆ ಯಾವ ಏನಾದರೂ ಡಿಫಿಕಲ್ಟೀಸ್ ಬರುತ್ತಾ ಇಲ್ವೋ ಅದನ್ನು ಚೆಕ್ ಮಾಡೋಕ್ಕೆ ವರ್ಕೇಬಿಲಿಟಿ ಯೂಸ್ ಮಾಡ್ತೀವಿ. ಸ್ಟ್ರೆಂತ್ ಆಫ್ ದಿ ಕಾಂಕ್ರೀಟ್ ಅಂದರೆ ಜಸ್ಟ್ ಅದರ ಸ್ಟ್ರೆಂತ್ ಎಷ್ಟಿದೆ, ಕಂಪ್ರೆಸಿವ್ ಟೆನ್ಸೈಲ್ ಫ್ಲೆಕ್ಸರ್. ಓಕೆ, ಡ್ಯೂರಬಿಲಿಟಿ ಇಸ್ ನಥಿಂಗ್ ಬಟ್ ಡ್ಯೂರಬಿಲಿಟಿ ಪ್ರಾಪರ್ಟೀಸ್ ಯಾವ್ಯಾವ ಅಂತಂದರೆ, ನಮ್ಮದು ಏನಂದರೆ ಅಲಾಂಗ್ ದ ಏನಂತಾರೆ ಡ್ಯೂರೇಷನ್ ಇರುತ್ತಲ್ಲ, ಡ್ಯೂರೇಷನ್ ಆಫ್ ದಿ ಪ್ರಾಜೆಕ್ಟ್ ಅಥವಾ ಡ್ಯೂರೇಷನ್ ಆಫ್ ದಿ ಟೋಟಲ್ ಬಿಲ್ಡಿಂಗ್ದು, ಅದ್ರ ಅದು ಯಾವ ಥರ ಬಿಹೇವ್ ಮಾಡುತ್ತೆ ಎನ್ವೈರ್ಮೆಂಟ್ ಜೊತೆ, ಸೊ ಅದು ಡ್ಯೂರಬಿಲಿಟಿ. ಸೊ ಎಲ್ಲ ಫ್ಯಾಕ್ಟರು ಇದ್ರ ಮೇಲೆ ಡಿಪೆಂಡ್ ಇರುತ್ತೆ. ಓಕೆ, ನೋಡಿ, ಯೂಸಿಂಗ್ ಆಫ್ ಸ್ಯಾಂಡ್ ಆಫ್ ಲೋವರ್ ಸೈಸ್, ಫೈನ್ ಸ್ಯಾಂಡ್ ಝೋನ್ 3 ಆರ್ ಝೋನ್ 4, ಆಯಿತಾ, ಇದನ್ನು ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಲ್ ರೆಡ್ಯೂಸ್ ದ ವರ್ಕಬಿಲಿಟಿ ಆಸ್ ಸರ್ಫೇಸ್ ಏರಿಯಾ ಆಫ್ ಫೈನರ್ ಸ್ಯಾಂಡ್ ಇಸ್ ಹೈಯರ್. ನೋಡಿ, ಫೈನ್ ಸ್ಯಾಂಡ್ ತೊಗೊಂಡ್ರೆ ಅದರ ಸರ್ಫೇಸ್ ಏರಿಯಾ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ರೈಟ್, ದಟ್ ವುಡ್ ಬಿ ರಿಕ್ವೈರ್ಡ್ ಫಾರ್ ಮೋರ್ ಸಿಮೆಂಟ್ ಪೇಸ್ಟ್, ಮೋರ್ ಸಿಮೆಂಟ್ ಪೇಸ್ಟ್ ಬೇಕಾಗುತ್ತೆ. ಲಾರ್ಜೆಸ್ಟ್ ಸ್ಯಾಂಡ್ ಗಿವ್ ಲೋವರ್ ಸರ್ಫೇಸ್ ಏರಿಯಾ ಫಾರ್ ಡೆವಲಪ್ಮೆಂಟ್ ಆಫ್ ಜೆಲ್ ಬಾಂಡ್ಸ್ ವಿಚ್ ಲೀಡ್ಸ್ ಟು ಲೋವರ್ ಸ್ಟ್ರೆಂತ್. ಅರ್ಥ ಆಗ್ತಿದಲ್ಲ, ಲಾರ್ಜರ್ ಸ್ಯಾಂಡ್ ಸೈಜ್ ಇದ್ದರೆ, ಒಂದು ನಿಮಿಷ, ಓಕೆ, ಈಗ ಲಾರ್ಜರ್ ಸೈಜು ಇದ್ದರೆ, ಸೊ ಲಾರ್ಜರ್ ಸೈಜ್ ಆಫ್ ಸ್ಯಾಂಡ್ ಗಿವ್ ಲೋವರ್ ಸರ್ಫೇಸ್ ಏರಿಯಾ ಫಾರ್ ಡೆವಲಪ್ಮೆಂಟ್ ಆಫ್ ಜೆಲ್ ಬಾಂಡ್ಸ್ ವಿಚ್ ಲೀಡ್ಸ್ ಟು ಲೋ ಸ್ಟ್ರೆಂತ್. ಆಯಿತಾ, ಒಂದು ನಿಮಿಷ, ಮತ್ತೆ ಇದ್ಯಾಕೋ ಪ್ರಾಬ್ಲಮ್ ಆಗ್ತಿದೆ. ಓಕೆ, ಹಾಂ, ಯೂಸಿಂಗ್ ವೆಲ್ ಗ್ರೇಡೆಡ್ ಆ್ಯಂಡ್ ಡೆನ್ಸ್ ಸ್ಯಾಂಡ್. ನೋಡಿ, ವೆಲ್ ಗ್ರೇಡೆಡ್ ಅಂದರೆ ಆ ಗ್ರೇಡಲ್ಲಿ ಎಲ್ಲ ಸೈಜ್ದು ಏನಂದರೆ
ಅಗ್ರಿಗೇಟ್ಸ್ ಇರಬೇಕು, 10 mm ಇರಬೇಕು, 12 mm ಇರಬೇಕು, ಆಯಿತಾ ಆಯಿತಾ, 10 mm, 12 mm, ಆಮೇಲೆ 20 mm, ಈ ಥರ ಮಿಕ್ಸ್ ಇರಬೇಕು ಅದರಲ್ಲಿ, ಆಯಿತಾ, ಪ್ರಪೋರ್ಷನಲ್ಲಿ, ಪರ್ಸೆಂಟೇಜಲ್ಲಿ. ಅದನ್ನು ವೆಲ್ ಗ್ರೇನೆಡ್ ಅಂತೀವಿ. ಸೊ ಡೆನ್ಸ್ ಸ್ಯಾಂಡ್ ವಿಲ್ ರಿಸಲ್ಟ್ಸ್ ಇನ್ ಲೆಸ್ ಪರ್ಮಿಯಬಿಲಿಟಿ ಆ್ಯಂಡ್ ಹೆಂಡ್ಸ್ ಇನ್ಕ್ರೀಸ್ ದ ಡ್ಯೂರಿಯಬಿಲಿಟಿ. ಓಕೆ, ಡ್ಯೂರಿಯಬಿಲಿಟಿನ ಇನ್ಕ್ರೀಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಲ್ಕಿಂಗ್ ಆಫ್ ಸ್ಯಾಂಡ್ ಈಸ್ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 226. ಬಲ್ಕಿಂಗ್ ಆಫ್ ಸ್ಯಾಂಡ್ ಈಸ್ ಲೆಸ್ ಇನ್ ಸ್ಯಾಂಡ್, ಸಾರಿ, ಲೆಸ್ ಇನ್ ಫೈನ್ ಸ್ಯಾಂಡ್, ಮೋರ್ ಇನ್ ಕೋರ್ಸ್ ಸ್ಯಾಂಡ್, ಮೋರ್ ಇನ್ ಮೀಡಿಯಂ ಸ್ಯಾಂಡ್, ಮೋರ್ ಇನ್ ಫೈನ್ ಸ್ಯಾಂಡ್, ಆಯಿತಾ. ಅದ್ರ ಇದನ್ನ ನೆನ್ಪಿಡೋಕ್ಕೋಸ್ಕರ ನಾನು ನಿಮ್ಗೆ ಹೇಳಿದ್ದೆ. ಸೊ ಟೋಟಲ್ಲು ನಿಮ್ಮ ಮೂರು ಬರುತ್ತೆ, ಫೈನು, ಮೀಡಿಯಮು, ಕೋರ್ಸ್ ಸ್ಯಾಂಡ್ ಅಂತ, ಕರೆಕ್ಟಾ? ಸೊ ಯಾವುದರಲ್ಲಿ ಜಾಸ್ತಿ ಇರುತ್ತೆ ನೋಡಿ, ಫೈನ್ ಸ್ಯಾಂಡು ಜಾಸ್ತಿ ಏನು ಮಾಡಿಕೊಳ್ಳುತ್ತೆ, ಅದು ಮಾಯಿಶ್ಚರ್ ಏನಂದರೆ ಅಬ್ಸರ್ವ್ ಮಾಡುತ್ತೆ. ಮೀಡಿಯಮ್ ಸ್ಯಾಂಡ್ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇರುತ್ತೆ. ಅದೇ ಕೋರ್ಸ್ ಸ್ಯಾಂಡ್ ಏನಾಗುತ್ತೆ, ಎಷ್ಟು ವಾಟರ್ ಇದೋ ಅಬ್ಸರ್ವ್ ಮಾಡಲ್ಲ. ಓಕೆ, ಸೊ ಇದರ ಆನ್ಸರ್ ಏನಾಗುತ್ತೆ, ಮೋರ್ ಇನ್ ಫೈನ್ ಸ್ಯಾಂಡ್. ಗೊತ್ತಾಗ್ತಿದೆಯಲ್ಲ? ಸೊ ಯಾಕೆಂದರೆ ಅದ್ರ ಪಾರ್ಟಿಕಲ್ ಸೈಜ್ ಇನ್ನೂ ಕಮ್ಮಿ ಇರುತ್ತೆ, ಅದು ಇನ್ನೂ ಏನಂದರೆ ಮಾಯಿಶ್ಚರ್ನ ರಿಟೆನ್ಷನ್ ಮಾಡ್ಕೊಳ್ಳುತ್ತೆ ಫೈನ್ ಸ್ಯಾಂಡ್ ಇದ್ದರೆ. ಅದೇ ಕೋರ್ಸರ್ ಸ್ಯಾಂಡ್ ಇದ್ದರೆ ನೀವು ಸ್ಟೋನ್ ಮೇಲೆ ನೀರು ಹಾಕಿ ಅದು ಜಾಸ್ತಿ ಹಿಡ್ಕೊಳ್ಳೋದು. ಅದೇ ಸ್ವಲ್ಪ ಸ್ಟೋನು ಏನಂದರೆ ಸ್ವಲ್ಪ ಮೆದು ಇರೋದು ಅಂದ ಅದ್ರ ಮೇಲೆ ವಾಟರ್ ನೀವು ಹಾಕಿದ್ರೆ ಅದು ಏನಂದರೆ ಸ್ವಲ್ಪ ವಾಟರ್ ರಿಟೆನ್ಷನ್ ಮಾಡ್ಕೊಳ್ಳುತ್ತೆ. ರೈಟ್, ಇವಾಗ ನೋಡಿ, ಬಲ್ಕಿಂಗ್ ಇನ್ಕ್ರೀಸಸ್ ಇನ್ ದ ವಾಲ್ಯೂಮ್ ಆಫ್ ಗಿವನ್ ಮಾಸ್ ಆಫ್ ಎ ಸ್ಯಾಂಡ್ ಕಾಸ್ ಬೈ ಫಿಲ್ಮ್ಸ್ ಆಫ್ ವಾಟರ್ ಪುಷಿಂಗ್ ದ ಸ್ಯಾಂಡ್ ಪಾರ್ಟಿಕಲ್ಸ್ ಅಪಾರ್ಟ್ ಡ್ಯೂ ಟು ದ ಸರ್ಫೇಸ್ ಟೆನ್ಷನ್. ನೋಡಿ, ಇದು ಯಾವುದಕ್ಕೋಸ್ಕರ ಆಗುತ್ತೆ ಅಂದರೆ ಸರ್ಫೇಸ್ ಟೆನ್ಷನ್ಗೋಸ್ಕರ ಆಗುತ್ತೆ. ಬಲ್ಕಿಂಗ್ ಇನ್ಕ್ರೀಸಸ್ ವಿತ್ ಮಾಯಿಶ್ಚರ್ ಕಂಟೆಂಟ್ ಟು ಎ ಸರ್ಟನ್ ಪಾಯಿಂಟ್, 4-6%, ರಿಚೆಸ್ ಮ್ಯಾಕ್ಸಿಮಮ್. ದ ಫಿಲ್ಮ್ ಆಫ್ ವಾಟರ್ ಆನ್ ಸ್ಯಾಂಡ್ ಸರ್ಫೇಸ್ ಬ್ರೇಕ್ಸ್ ಆ್ಯಂಡ್ ದೆನ್ ಸ್ಟಾರ್ಟ್ ಡಿಕ್ರೀಸಿಂಗ್. ಆಮೇಲೆ ಏನಾಗುತ್ತೆ, ಅದು ಡಿಕ್ರೀಸ್ ಆಗುತ್ತೆ, ಒನ್ ಅಪ್ ಟು ಒನ್ ಲೆವೆಲ್ವರೆಗೆ ಹೋಗಿ ಆಮೇಲೆ ಡೌನ್ ಆಗ್ಬಿಡುತ್ತೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ನೋಡಿ, ಫೈನರ್ ಸ್ಯಾಂಡ್ ಬಲ್ಕ್ಸ್ ಮೋರ್ ದ್ಯಾನ್ ದ ಕೋರ್ಸರ್ ಸ್ಯಾಂಡ್. ನೋಡಿ, ಫೈನರ್ ಸ್ಯಾಂಡ್ ಬಲ್ಕ್ಸ್ ಮೋರ್ ದ್ಯಾನ್ ಕೋರ್ಸರ್ ಸ್ಯಾಂಡ್. ಇನ್ ಸ್ಯಾಂಡ್ ವೇಟ್ ಬ್ಯಾಚಿಂಗ್ ಈಸ್ ಅಡಾಪ್ಟೆಡ್ ಬಿಕಾಸ್ ಇನ್ ವೇಟ್ ಬ್ಯಾಚಿಂಗ್ ಎಫೆಕ್ಟ್ ಆಫ್ ಬಲ್ಕಿಂಗ್ ಆಫ್ ಸ್ಯಾಂಡ್ ಈಸ್ ನಾಟ್ ಕನ್ಸಿಡರ್ಡ್. ನೋಡಿ, ಈ ಬ್ಯಾಚಿಂಗ್ ಮಾಡ್ತೀವಲ್ಲ ನಮ್ಮದು, RMC ಪ್ಲಾಂಟ್ ಅಂತೀವಲ್ಲ, ರೆಡಿಮಿಕ್ಸ್ ಕಾಂಕ್ರೀಟ್ ಪ್ಲಾಂಟಲ್ಲಿ ಯಾವತ್ತೂ ಏನು ಮಾಡ್ತಾರೆ ಅಂದರೆ ವೇ ಬ್ಯಾಚಿಂಗ್ ಮಾಡ್ತಾರೆ. ಯಾಕೆಂದರೆ ವೇ ಬ್ಯಾಚಿಂಗಲ್ಲಿ ಅವರೇನಂದರೆ ಈ ಬಲ್ಕಿಂಗ್ ಆಫ್ ಸ್ಯಾಂಡ್ನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಅಂದರೆ ಅದನ್ನು ಕನ್ಸಿಡರ್ ಮಾಡಲ್ಲ. ಓಕೆ, ಸೊ ಅದಕ್ಕೋಸ್ಕರ ವೇ ಬ್ಯಾಚಿಂಗೇ ಮಾಡ್ತಾರೆ ಅವರು. ರೈಟ್, ಮತ್ತು ಆ್ಯಕ್ಯುರೇಟ್ ಆಗಿ ಯಾವತ್ತೂ ವೇ ಬ್ಯಾಚಿಂಗೇ ಇರುತ್ತೆ, ವಾಲ್ಯೂಮ್ ಬ್ಯಾಚಿಂಗ್ ಇರೋಲ್ಲ. ಓಕೆ, ನೆಕ್ಸ್ಟ್ ಕ್ವೆಶನ್, ಅಕಾರ್ಡಿಂಗ್ ಟು IS 383 ದ ಕೋರ್ಸ್ ಸ್ಯಾಂಡ್ ಫಾಲ್ಸ್ ಅಂಡರ್ ದ ಗ್ರೇಡಿಂಗ್ ಝೋನ್. ರೈಟ್, ಸೊ ಇದು ಈ ಕೋಡ್ IS 383 ಏನಿದೆ, ಇದರಿಂದ ಯಾವ ಝೋನಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಟೋಟಲ್ 4 ಗ್ರೇಡ್ ಇದೆ, 1, 2, 3, 4, ಆಯಿತಾ? ಅದು ಯಾವುದ್ರ ಮೇಲೆ ಡಿಪೆಂಡ್ ಇದೆ ಅಂದರೆ ಪರ್ಸೆಂಟೇಜ್ ಆಫ್ ಪಾಸಿಂಗ್ ಮೇಲೆ ಡಿಪೆಂಡ್ ಇದೆ. ಯಾವತ್ತೂ ಪರ್ಸೆಂಟೇಜ್ ಆಫ್ ಪಾಸಿಂಗ್ ಮೇಲೆ ಡಿಪೆಂಡ್ ಇರುತ್ತೆ, ಯಾವುದದು ಸ್ಯಾಂಡ್ದು. ರೈಟ್, ಸೊ ಈಗ ನೋಡಿ, ನಾನು ಡಿಸ್ಕಸ್ ಇಲ್ಲಿ ಹೇಳ್ತೀನಿ. ಝೋನ್ ಈಸ್ 383 1970 ಝೋನ್ IS. ನೋಡಿ, ಇದು IS ಕೋಡ್ ಏನಿದೆ, 383 1970, ದ ವ್ಯಾಲ್ಯೂ ಆಫ್ 600 microns ಯು ಸೈಜ್ ಆರ್ ನಾಟ್ ಓವರ್ ಲ್ಯಾಪಿಂಗ್ ಇನ್ ಎನಿ ಝೋನ್, ಹೆನ್ಸ್ ಇಟ್ ಕ್ಯಾನ್ ಬಿ ಕನ್ಸಿಡರ್ಡ್ ಆಸ್ ಒನ್ ರೆಫರೆನ್ಸ್ ಪಾಯಿಂಟ್. ನೋಡಿ, 600 microns ಒಂದು ರೆಫರೆನ್ಸ್ ಆಗಿ ಇಟ್ಕೊಳ್ತಾ ಇದ್ದಾರೆ ಅವರು. ರೈಟ್, ಫಾರ್ ರೆಫರೆನ್ಸ್ ಪಾಯಿಂಟ್ ಫಾರ್ ಅಸೆಸ್ಸಿಂಗ್ ದಟ್ ವಿಚ್ ಝೋನ್ ದ ಅಗ್ರಿಗೇಟ್ ಬಿಲಾಂಗ್ಸ್. ನೋಡಿ, ಯಾವ ಝೋನ್ನ ಇದೆ, ಇದ್ರ ಮೇಲ್ಗಡೆ ಇದೆಯಾ ಇಲ್ಲ ಕೆಳಗಡೆ ಇದೆಯಾ, ಅದ್ರ ಮೇಲೆ ಡಿಪೆಂಡ್ ಮಾಡ್ತಾರೆ. ಇವಾಗ ಇಲ್ಲ ಒಂದು ಟ್ಯಾಬ್ಲೋರ್ ಕಾಲಮ್ ಇದೆ, ಪರ್ಸೆಂಟೇಜ್ ಆಫ್ ಪಾಸಿಂಗ್ 600 microns, ಆಯ್ತಾ? ಅಂದರೆ ಈಗ ಇದು ಫಾರ್ ಎಕ್ಸಾಂಪಲ್, ಇದೊಂದು ಈ ಥರ ಇದೊಂದು ಬಾಕ್ಸ್ ತೊಗೊಂಡಿದ್ರೆ ಇದು 600 microns ಇದೆ ಅಂತ ತಿಳ್ಕೊಳ್ಳಿ. ಇದರಲ್ಲಿ ನೀವು ಅಗ್ರಿಗೇಟ್ ಹಾಕಿದ್ರಿ ಇವಾಗ, ಸೊ ಈ ಅಗ್ರಿಗೇಟು 15-34% ಪಾಸಿಂಗ್ ಆದರೆ ಅದು ಝೋನ್ 1 ಆಗುತ್ತೆ. ಅದೇ 34-59% ಪಾಸ್ ಆದರೆ ಅದು ಸೆಕೆಂಡ್ ಝೋನ್ ಆಗುತ್ತೆ. 60-79% ಪಾಸ್ ಆದರೆ ಅದು ಥರ್ಡ್ ಆಗುತ್ತೆ. 80-100 ಪಾಸ್ ಆದರೆ ಅದು ಫೋರ್ತ್ ಝೋನ್ ಆಗುತ್ತೆ. ಓಕೆ, ಈಗ ಈ ಝೋನಿಂದ ನಮಗೇನಾಗಬೇಕು, ಕರೆಕ್ಟ್ ಅಲ್ಲ? ಮೇನ್ ಕ್ವಶನ್ನು ನೋಡಿ, ಯಾವ ಥರ ಝೋನ್ ಇನ್ಕ್ರೀಸ್ ಆಗ್ತಿದೆ, ಝೋನ್ ಅನ್ಬೋದು ಇಲ್ಲ ಪರ್ಸೆಂಟೇಜ್ ಪಾಸಿಂಗು ಅನ್ಬೋದು. ನೋಡಿ, ಝೋನ್ ಇನ್ಕ್ರೀಸ್ ಆದಂಗೆ ಪರ್ಸೆಂಟೇಜ್ ಆಫ್ ಪಾಸಿಂಗು ಇನ್ಕ್ರೀಸ್ ಆಗುತ್ತೆ. ಆ್ಯಸ್ ವಿ ಕ್ಯಾನ್ ಸಿ, ದ ಪರ್ಸೆಂಟೇಜ್ ಆಫ್ ಪಾಸಿಂಗ್ ಇನ್ಕ್ರೀಸಸ್ ವಿತ್ ಇನ್ಕ್ರೀಸ್ ಇನ್ ಝೋನ್ ನಂಬರ್. ಸೊ ಕೋರ್ಸಸ್ಟ್ ಸ್ಯಾಂಡ್ ವಿಲ್ ಬಿ ಫಾಲ್ ಇನ್ ದ ಝೋನ್ 1. ರೈಟ್, ಸೊ ಅಂದರೆ ನೋಡಿ, ಇದರಲ್ಲಿ ಮಿನಿಮಮ್ ಪಾಯಿಂಟ್ ಇದೆ. ಪಾರ್ಟಿಕಲ್ ಸೈಜು ಇದು 600 microns ಇದೆ, ಆಯಿತಾ? ಈ 600 ನಾನು ಟಾಪಲ್ಲಿ ಈ ಥರ ಏನು ಸೀವ್ ಇರುತ್ತಲ್ಲ, ಓಕೆ, ಈ ಥರ ಸೀವ್ ಇರುತ್ತೆ. ನೀವು ಮಟೀರಿಯಲ್ ಇದರಲ್ಲಿ ಡಂಪ್ ಮಾಡಿದಾಗ, ಆಯಿತಾ, ನಿಮ್ಮ ಮಟೀರಿಯಲ್ ಬೇರೆ ಬೇರೆ ಸೈಜ್ ಇರುತ್ತೆ. ಒಂದು ಸಲ 20 mm ಇರುತ್ತೆ, ಆಯಿತಾ? 600 microns ಅಂತ ಇದ್ದಾರೆ,
20 mm ಇರುತ್ತೆ ಎಲ್ಲ ಇದರ ಮೇಲೆ ರಿಟರ್ನ್ ಆಗಿಬಿಡುತ್ತಲ್ಲ ರೈಟ್ ಸೋ ಅಲ್ಲಿ ಪರ್ಸೆಂಟೇಜ್ ಆಫ್ ಏನಂದ್ರೆ ಪಾಸಿಂಗ್ ತುಂಬಾ ಕಮ್ಮಿ ಆಗುತ್ತೆ ರೈಟ್ ಪರ್ಸೆಂಟೇಜ್ ಆಫ್ ಪಾಸಿಂಗ್ ತುಂಬಾ ಕಮ್ಮಿ ಆಗುತ್ತೆ ಸೋ ಝೋನ್ 1 ಅಲ್ಲಿ ಅದು ಬರುತ್ತೆ ಅಂತ ಹೇಳ್ತಾ ಇರೋದು ಅರ್ಥ ಆಯ್ತಲ್ಲ ರೈಟ್ ನೆಕ್ಸ್ಟ್ ಬಲ್ಕಿಂಗ್ ಆಫ್ ಸ್ಯಾಂಡ್ ಈಸ್ ಮ್ಯಾಕ್ಸಿಮಮ್ ಇಫ್ ದ ಪರ್ಸೆಂಟೇಜ್ ಆಫ್ ಮಾಯಿಶ್ಚರ್ ಕಂಟೆಂಟ್ ಈಸ್ ಆಫ್ ದ ಆರ್ಡರ್ ಆಫ್ 5% ಓಕೆ ಬಲ್ಕಿಂಗ್ ಆಫ್ ಸ್ಯಾಂಡ್ ಯಾವತ್ತು ಮ್ಯಾಕ್ಸಿಮಮ್ 5% ವರೆಗೂ ಆಗುತ್ತೆ ಅದೇ ಇದರಲ್ಲೇ ಆಗುತ್ತೆ ಅಂತ ಹೇಳ್ತಾ ಇರೋದು ನೆಕ್ಸ್ಟ್ ಕ್ವೆಶನ್ ಫಾರ್ ಆರ್ ಸಿ ಸಿ ಕನ್ಸ್ಟ್ರಕ್ಷನ್ ದ ಮ್ಯಾಕ್ಸಿಮಮ್ ಸೈಜ್ ಆಫ್ ಕೋರ್ಸ್ ಅಗ್ರಿಗೇಟ್ ಈಸ್ ಲಿಮಿಟೆಡ್ ಟು ನೋಡಿ ಆರ್ ಸಿ ಸಿ ಕಾಂಕ್ರೀಟ್ ಅಂತ ಬಂದಾಗ ಯಾವತ್ತು ನಾವು ಐ ಎಸ್ 456 ಏನಿದೆಯಲ್ಲ ಐ ಎಸ್ 456 2000 ಯಾವುದಿದು ಕೋಡು ಆರ್ ಸಿ ಸಿ ಆಯಿತಾ ಡಿಸೈನ್ ಆಫ್ ರೇನ್ಫೋರ್ಸ್ ಸಿಮೆಂಟ್ ಕಾಂಕ್ರೀಟ್ ಆ್ಯಂಡ್ ಪ್ಲೇನ್ ಸಿಮೆಂಟ್ ಕಾಂಕ್ರೀಟ್ ಇದ್ರ ಮೇಲೆ ಡಿಸೈನು ಸ್ಟ್ರಕ್ಚರ್ ಡಿಸೈನ್ ಮಾಡೋಕ್ಕಿದೆ ಅದು ಯಾವುದೋ ನಮ್ಮ ಆರ್ ಸಿ ಸಿ ಸ್ಟ್ರಕ್ಚರ್ಸು ಐ ಎಸ್ 456 ಅದ್ರ ಅದನ್ನು ರೆಫರೆನ್ಸ್ ಆಗಿ ನಾವು ಇಟ್ಕೊಂಡಾಗ ಅದೇನು ಹೇಳುತ್ತೆ ಅಂದರೆ 20 mm ಅಂತ ಸೈಜು ಮಿನಿಮಮ್ ಹೇಳುತ್ತೆ ರೈಟ್ ಸೊ ಅದ್ರದೊಂದು ಪಾಯಿಂಟ್ಸ್ ಇದೆ ನೋಡಿ ಐ ಎಸ್ 456 ಕ್ಲೋಸ್ 5.3.3 ಕ್ಲೋಸ್ ಇಂದ ಅವ್ರು ಏನು ಹೇಳ್ತಾ ಇದಾರೆ ಅಂದರೆ ಮ್ಯಾಕ್ಸಿಮಮ್ ಸೈಜ್ ಆಫ್ ಕೋರ್ಸ್ ಅಗ್ರಿಗೇಟ್ ಶುಡ್ ನಾಟ್ ಬಿ ಗ್ರೇಟರ್ ದೆನ್ 1/4 ಆಫ್ ದಿ ಮಿನಿಮಮ್ ಥಿಕ್ನೆಸ್ ಆಫ್ ದಿ ಮೆಂಬರ್ 1/4 ಆಫ್ ದಿ ಮಿನಿಮಮ್ ಥಿಕ್ನೆಸ್ ಆಫ್ ದಿ ಮೆಂಬರ್ 1/4 ಫಾರ್ ಮೋಸ್ಟ್ ಆಫ್ ದಿ ವರ್ಕ್ 20 mm ಅಗ್ರಿಗೇಟ್ ಈಸ್ ಟು ಬಿ ಶೂಟೇಬಲ್ 20 mm ಅಗ್ರಿಗೇಟ್ ಶೂಟೇಬಲ್ ಇದೆ ಅಂತ ಅದು ಹೇಳ್ತಾ ಇರೋದು ವೇರ್ ದೇರ್ ಇಸ್ ನೋ ರೆಸ್ಟ್ರಿಕ್ಷನ್ಸ್ ಟು ದ ಫ್ಲೋ ಆಫ್ ಕಾಂಕ್ರೀಟ್ ಇನ್ ಟು ದ ಸೆಕ್ಷನ್ 40 mm ಆರ್ ಲಾರ್ಜರ್ ಸೈಡ್ ಶುಡ್ ಬಿ ಪರ್ಮಿಟೆಡ್ ಈ ಪಾಯಿಂಟಲ್ಲಿ ನೀವು ನೆನಪಿಡೋದು ಇಷ್ಟೇ ಒಂದು 1/4 ಆಫ್ ದಿ ಮೆಂಬರ್ ಆಯ್ತಾ ಆಫ್ ಮಿನಿಮಮ್ ಥಿಕ್ನೆಸ್ ಆಫ್ ದಿ ಮೆಂಬರ್ ಇದೊಂದು ನೆನ್ಪಿಡಬೇಕು ಇನ್ನೊಂದು 20 mm ಆಯ್ತಾ ಇನ್ನೊಂದೇನು ಅಂದರೆ ಜಾಸ್ತಿ ಏನಂದರೆ ರೆಸ್ಟ್ರಿಕ್ಟೆಡ್ ಇರಲಿಲ್ಲ ಆಯಿತಾ ಫ್ಲೋ ಆಫ್ ಕಾಂಕ್ರೀಟ್ಗೆ ಆಯಿತಾ ಅಂದರೆ ಮಿನಿಮಮ್ ಸೈ ಅಗ್ರಿಗೇಟ್ ಸಾರಿ ರೆನ್ಫೋರ್ಸ್ಮೆಂಟ್ ಏನು ಇರುತ್ತಲ್ಲ ಅದು ಏನಂದರೆ ಜಾಸ್ತಿ ಸ್ಪೇಸ್ ಇದ್ದರೆ ಇಲ್ಲ ಮಾಸ್ ಕಾಂಕ್ರೀಟಿಂಗ್ ಇದ್ದರೆ 40 mm ಅಲೋ ಮಾಡ್ತಾರೆ ಅಂತ ಹೇಳ್ತಾ ಇರೋದು ಅಷ್ಟೇ ಆಯಿತಾ ಈ ಪಾಯಿಂಟ್ನ ನೆನಪಿಟ್ಕೊಳ್ಳಿ ಸಾಕು ನೆಕ್ಸ್ಟ್ ಕ್ವೆಶನ್ ಗ್ರೇಡಿಂಗ್ ಆಫ್ ಅಗ್ರಿಗೇಟ್ ಇನ್ ಕಾಂಕ್ರೀಟ್ ಮಿಕ್ಸ್ ಈಸ್ ನೆಸೆಸರಿ ಟು ಅಚೀವ್ ಗ್ರೇಡಿಂಗ್ ಆಫ್ ಅಗ್ರಿಗೇಟ್ ಇನ್ ಕಾಂಕ್ರೀಟ್ ಮಿಕ್ಸ್ ಈಸ್ ನೆಸೆಸರಿ ಟು ಅಚೀವ್ ಹೇಳ್ಬೋದಾ ಅಡ್ವೊಕೇಟ್ ವರ್ಕೇಬಿಲಿಟಿ ಹೈಯರ್ ಡೆನ್ಸಿಟಿ ರಿಡಕ್ಷನ್ ಆಫ್ ವಾಯ್ಡ್ಸ್ ಬೆಟರ್ ಡ್ಯೂರಬಿಲಿಟಿ ಅಗ್ರಿಗೇಟ್ ಆಫ್ ಗ್ರೇಡಿಂಗ್ ಆಫ್ ಅಗ್ರಿಗೇಟ್ ಯಾವುದಕ್ಕೆ ಇಂಪಾರ್ಟೆಂಟ್ ಇದೆ ಹೇಳ್ಬೋದಾ ನೋಡಿ ಗ್ರೇಡಿಂಗ್ ಆಫ್ ಅಗ್ರಿಗೇಟು ಯಾವತ್ತು ಡೈರೆಕ್ಟ್ಲಿ ಎಫೆಕ್ಟು ವರ್ಕೇಬಿಲಿಟಿ ಮೇಲೆ ಆಗುತ್ತೆ ಆಯಿತಾ ಇವು ಯಾವುದ್ರ ಮೇಲೂ ಎಫೆಕ್ಟ್ ಆಗಲ್ಲ ಅದು ಡೈರೆಕ್ಟ್ಲಿ ಎಫೆಕ್ಟೆಡ್ ಆನ್ ದ ವರ್ಕೇಬಿಲಿಟಿ ದಟ್ ಈಸ್ ಅಡ್ವೊಕೇಟ್ ವರ್ಕೇಬಿಲಿಟಿ ರೈಟ್ ಸೊ ಯಾಕಂದರೆ ಗ್ರೇಡಿಂಗ್ ಆಫ್ ಅಗ್ರಿಗೇಟ್ ಈಸ್ ಮೇಜರ್ ಫ್ಯಾಕ್ಟರ್ ವಿಚ್ ಇನ್ಫ್ಲುಯೆನ್ಸ್ ದ ವರ್ಕೇಬಿಲಿಟಿ ಆಯಿತಾ ಸೊ ಅಡ್ವೊಕೇಟ್ ವರ್ಕೇಬಿಲಿಟಿ ರಿಸಲ್ಟ್ಸ್ ಇನ್ ಪ್ರಾಪರ್ ಕಾಂಪ್ಯಾಕ್ಷನ್ ಎಟ್ ದ ಸೈಟ್ ವಿಚ್ ರಿಸಲ್ಟ್ಸ್ ಇನ್ ರಿಡಕ್ಷನ್ ಇನ್ ವಾಯ್ಡ್ಸ್ ಸಬ್ಸಿಕ್ವೆಂಟ್ಲಿ ಕಾಂಕ್ರೀಟ್ ಅಟೆನ್ಸ್ ಹೈ ಡೆನ್ಸಿಟಿ ಆ್ಯಂಡ್ ಬೆಟರ್ ಡ್ಯೂರಬಿಲಿಟಿ ಆಯಿತಾ ಗ್ರೇಡ್ ಚೆನ್ನಾಗಿದ್ದರೆ ಸೈಟಲ್ಲಿ ನೀವು ಕಾಂಪ್ಯಾಕ್ಷನು ಇಲ್ಲ ಪ್ಲೇಸಿಂಗು ಕರೆಕ್ಟಾಗಿ ಮಾಡ್ಬೋದು ಕಾಂಪ್ಯಾಕ್ಷನ್ ಆದರೆ ಏನಾಗುತ್ತೆ ನಿಮ್ಮ ಸ್ಟ್ರೆಂತ್ ಜಾಸ್ತಿ ಆಗ್ಬಿಡುತ್ತೆ ಆಯಿತಾ ಸ್ಟ್ರೆಂತು ಜಾಸ್ತಿ ಆದರೆ ಕಂಪ್ರೆಸಿವ್ ಸ್ಟ್ರೆಂತ್ ಜಾಸ್ತಿ ಆದರೆ ನಿಮ್ಮದು ಓವರ್ಆಲ್ ಡಿಸೈನ್ ಸ್ಟ್ರೆಂತ್ ಬರುತ್ತೆ ಅಂತ ಹೇಳ್ತಾ ಇರೋದು ಅರ್ಥ ಆಯ್ತಲ್ಲ ಓಕೆ ನೆಕ್ಸ್ಟ್ ಕ್ವೆಶನ್ ಆ್ಯನ್ ಅಗ್ರಿಗೇಟ್ ಈಸ್ ಸೇಡ್ ಟು ಬಿ ಫ್ಲೇಕಿ ಇಫ್ ಇಟ್ಸ್ ಲೀಸ್ಟ್ ಡೈಮೆನ್ಷನ್ ಈಸ್ ಲೆಸ್ ದೆನ್ ನೋಡಿ ಅಗ್ರಿಗೇಟ್ ಸೈಜು ಕೇಳ್ತಾ ಇದ್ದಾರೆ ಇವಾಗ ಅವರು ಇಫ್ ದ ಅಗ್ರಿಗೇಟ್ ಸೈಡ್ ಈಸ್ ಸಾರಿ ಸೇಡ್ ಟು ಬಿ ಫ್ಲೇಕಿ ಇಫ್ ಇಟ್ಸ್ ಲೀಸ್ಟ್ ಡೈಮೆನ್ಷನ್ ಈಸ್ ಲೆಸ್ ದೆನ್ ರೈಟ್ 3/5 ಆಫ್ ಮೀನ್ ಡೈಮೆನ್ಷನ್ 3/5 ಆಯ್ತಾ ಇವಾಗ ಹೇಳಿದ್ದೆ ಜಸ್ಟ್ 0.6 ಟೈಮ್ಸ್ ಒಂದು 1.8 ಟೈಮ್ಸ್ ಒಂದು ಇವೆರಡು ನೆನ್ಪಿಡಿ ರೈಟ್ 0.6 ಒಂದು 1.6 ಒಂದು ಸೊ ಲೀಸ್ಟ್ ಲ್ಯಾಟ್ರಲ್ ಡೈಮೆನ್ಷನ್ ಆಫ್ ಫ್ಲೇಕಿ ಅಗ್ರಿಟ್ ಈಸ್ 0.6 ಆ್ಯಂಡ್ ದ ಲೆಂತ್ ಈಸ್ ಅಲಾಂಗೇಟೆಡ್ ಈಸ್ 1.8 ಸೊ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್ ಈಸ್ 3/5 ನೋಡಿ 3/5 ನೀವು ಮಾಡಿದಾಗ ಇದು ಬರುತ್ತೆ ಅಂತ ಹೇಳ್ತಾರೋದು ಓಕೆ ಅರ್ಥ ಆಯ್ತಾ ಈ ಥರ ಕನ್ಫ್ಯೂಸ್ ಮಾಡೋ ಕ್ವೆಶನ್ ಕೊಡ್ತಾರೆ ನೋಡಿ ಜಸ್ಟ್ ನಿಮಗೆ ರಿಮೆಂಬರ್ ಇರಬೇಕು ಜಸ್ಟ್ ನೆನ್ಪಿಟ್ಕೊಳ್ಳಿ ಇಲ್ಲ ಅಂದರೆ ನೀವು ಈ ಕ್ವೆಶನ್ ಬಿಟ್ಟು ಬರಬೇಕಾಗುತ್ತೆ ಲಾಸ್ ಏಂಜಲ್ಸ್ ನೆಕ್ಸ್ಟ್ ಕ್ವೆಶನ್ ಲಾಸ್ ಏಂಜಲ್ಸ್ ಟೆಸ್ಟ್ ಫಾರ್ ಅಗ್ರಿಗೇಟ್ ಈಸ್ ಮೇಡ್ ಟು ಡಿಟರ್ಮೈನ್ ಇವಾಗ ಜಸ್ಟ್ ಇವಾಗ ಒಂದು ಕ್ವೆಶನ್ ಆಗಿತ್ತು ಮತ್ತೆ ಅದೇ ರಿಪೀಟ್ ಆಗಿದೆ ಲಾಸ್ ಏಂಜಲ್ಸ್ ಯಾವ್ದಕ್ಕೆ ಮಾಡ್ತಾರೆ ಅಬ್ರೇಷನ್ ರೆಸಿಸ್ಟೆನ್ಸ್ಗೋಸ್ಕರ ಮಾಡ್ತಾರೆ ಆಯಿತಾ ಸೊ ವಾಟರ್ ಅಬ್ಸರ್ಪ್ಷನ್ ರೈಟ್ ಸೊ ವಾಟರ್ ಅಬ್ಸರ್ಪ್ಷನ್ ಯಾಕೆ ಮಾಡ್ತಾರೆ ವಾಟರ್ ರಿಟೆನ್ಷನ್ ಎಷ್ಟಿದೆ ಅಂತ ಗೊತ್ತಮಾಡೋಕ್ಕೆ ಕ್ರಷಿಂಗ್ ಸ್ಟ್ರೆಂತ್ ಏನು ಮಾಡ್ತಾರೆ ಕ್ರಷಿಂಗ್ ಸ್ಟ್ರೆಂತಿಂದ ಕಂಪ್ರೆಸಿವ್ ಸ್ಟ್ರೆಂತ್ ಫೈಂಡ್ ಔಟ್ ಮಾಡ್ತಾರೆ ರೈಟ್ ಕ್ರಷಿಂಗ್ ಸ್ಟ್ರೆಂತಿಂದ ಕಂಪ್ರೆಸಿವ್ ಸ್ಟ್ರೆಂತ್ ಇಂಪ್ಯಾಕ್ಟ್ ವ್ಯಾಲ್ಯೂ ಆರ್ ಇಂಪ್ಯಾಕ್ಟ್ ಎಷ್ಟು ಸಡನ್ ಲೋಡ್ಗೋಸ್ಕರ ರೈಟ್ ಅರ್ಥ ಆಯ್ತಲ್ಲ ಇವು ನಾಲ್ಕು ಅರ್ಥ ಮಾಡ್ಕೊಳ್ಳಿ ಹಿಂಗೆ ನೆಕ್ಸ್ಟ್ ನೋಡಿ
ದ ಪರ್ಸೆಂಟೇಜ್ ಆಫ್ ಅಗ್ರಿಗೇಟ್ ಆಯ್ತಾ ಪ್ರಾಬ್ಲಮ್ ಇದೆ ನೋಡಿ ಇದು. ಸೊ ಏನು ಕೊಟ್ಟಿದ್ದಾರೆ ಫಸ್ಟ್ ತಿಳ್ಕೊಳ್ಳಿ. ದ ಪರ್ಸೆಂಟೇಜ್ ಆಫ್ ದ ಅಗ್ರಿಗೇಟ್ ಆಫ್ ಫೈನಾನ್ಸ್ ಮಾಡ್ಯುಲಸ್ 2.6 ಟು ಬಿ ಕಂಬೈನ್ಡ್ ವಿತ್ ಕೋರ್ಸ್ ಅಗ್ರಿಗೇಟ್ ಆಫ್ ಫೈನಾನ್ಸ್ ಮಾಡ್ಯುಲಸ್ ರೈಟ್ 6.8 ಫಾರ್ ಅಬ್ಟೇನಿಂಗ್ ದ ಅಗ್ರಿಗೇಟ್ ಆಫ್ ಫೈನಾನ್ಸ್ ಮಾಡ್ಯುಲಸ್ 5.4 ಈಸ್ ಆಯ್ತಾ. ಇಲ್ಲಿ ಕಂಬೈನ್ಡ್ ನೀನು ಈಗ ಹೇಳಿದ್ದೆ ನಾನು, ಇದು ಕಂಬೈನ್ಡ್ ಕೊಟ್ಟಿದ್ದಾರೆ, ಕಂಬೈನ್ಡ್ ಅಗ್ರಿಗೇಟ್ ವ್ಯಾಲ್ಯೂಸ್ ಕೊಟ್ಟಿದ್ದಾರೆ. ಅದನ್ನು ಯಾವ ಥರ ಸಾಲ್ವ್ ಮಾಡಬೇಕು ನೋಡೋಣ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ನೋಡಿ ಫೈನಾನ್ಸ್ ಮಾಡ್ಯುಲಸ್ ಆಫ್ ಫೈನ್ ಅಗ್ರಿಗೇಟ್ ಈಸ್ 2.6 ಆಯ್ತಾ. ಇಲ್ಲಿ ನೋಡಿ ಪರ್ಸೆಂಟೇಜ್ ಆಫ್ ದಿ ಅಗ್ರಿಗೇಟ್ ಆಫ್ ಫೈನಾನ್ಸ್ ಮಾಡ್ಯುಲಸ್ 2.6 ಆಯ್ತಾ. ಸೊ ಇದು ಫೈನಾನ್ಸ್, ಇದು ಯಾವ ಥರ ಅರ್ಥ ಮಾಡ್ಕೋಬೇಕು ಸರ್? ಇಲ್ಲಿ ಅವರು ಫೈನಾನ್ಸ್ ಮಾಡ್ಯುಲಸ್ದು ಸ್ಯಾಂಡ್ದು ಅಥವಾ ಅಂತ ಕೊಟ್ಟಿಲ್ಲ ನಿಮಗೆ. ಇವಾಗ ಹೇಳಿದ್ದೆ ನಾನು ಫೈನಾನ್ಸ್ ಮಾಡ್ಯುಲಸ್ ಆಫ್ ಫೈನ್ ಅಗ್ರಿಗೇಟ್ ಎಷ್ಟಿಂದ ಎಷ್ಟಿರುತ್ತೆ, 2.5 ಇಂದ ಎಷ್ಟಿರುತ್ತೆ ಆಯ್ತಾ, 3.5 4.5 ವರೆಗೆ ಇರುತ್ತೆ ಅಂತ ಹೇಳಿದ್ನಲ್ಲ, ಅದನ್ನು ನೋಡಿ ಅರ್ಥ ಮಾಡ್ಕೋಬೇಕು ನೀವು ಆಯ್ತಾ. ಈಗ ಒಂದು ನಿಮಿಷ, ಸೊ ಇದು ಫಸ್ಟ್ ಆಯಿತು ಪಿ ಒನ್, ಅದೇ ಫೈನಾನ್ಸ್ ಮಾಡ್ಯುಲಸ್ ಆಫ್ ಫೈನ್ ಅಗ್ರಿಗೇಟ್. ಫೈನಾನ್ಸ್ ಮಾಡ್ಯುಲಸ್ ಆಫ್ ಕೋರ್ಸ್ ಅಗ್ರಿಗೇಟ್ ಅಂದರೆ 6.8 ಇದೆ ಇದು ರೈಟ್, ಇದು 6.8. ನೆಕ್ಸ್ಟ್ ಫೈನಾನ್ಸ್ ಮಾಡ್ಯುಲಸ್ ಆಫ್ ಮಿಕ್ಸ್ ಆಫ್ ಫೈನ್ ಆ್ಯಂಡ್ ಕೋರ್ಸ್ ಅಗ್ರಿಗೇಟ್. ನೋಡಿ ಮಿಕ್ಸ್ ಅಂತ ನಾನು ಹೇಳಿದ್ನೆ ಅಲ್ಲವಾಗ ನಿಮಗೆ, ಮಿಕ್ಸ್ ಅಂತಂದರೆ ಎರಡೂನ ಕಂಬೈನ್ ಮಾಡಿದಾಗ 5.4 ಬರ್ತಾ ಇದೆ ರೈಟ್. 5.4 ಬಂದಾಗ ಅವ್ರೇನು ಕೇಳ್ತಾ ಇದ್ದಾರೆ, ಪರ್ಸೆಂಟೇಜ್ ಆಫ್ ಅಗ್ರಿಗೇಟ್ ಆಫ್ ಫೈನಾನ್ಸ್ ಮಾಡ್ಯುಲಸ್ ರೈಟ್. ಈಗ ಫೈಂಡ್ ಆರ್ ಅಂದರೆ ಪ್ರಪೋರ್ಷನ್ ಆಫ್ ಫೈನ್ ಅಗ್ರಿಗೇಟ್ ಟು ಬಿ ಕಂಬೈನ್ಡ್ ಅಗ್ರಿಗೇಟ್ ಬೈ ವೇಟ್. ಸೊ ಅದಕ್ಕೊಂದು ಫಾರ್ಮುಲಾ ಇದೆ, ಪಿ ಟು ಮೈನಸ್ ಪಿ, ಪಿ ಮೈನಸ್ ಪಿ ಒನ್. ಅಂದರೆ ಇದು ಈ ಥರ ನೆನ್ಪಿಡ್ಬೇಡಿ ನೀವು ಆಯಿತಾ, ಈ ಥರ ನೆನ್ಪಿಟ್ಟರೆ ನಿಮ್ಗೆ ತೊಂದರೆ ಆಗ್ಬಿಡುತ್ತೆ, ಯಾಕೆಂದರೆ ಪಿ ಟು ಯಾವುದು ಪಿ ಒನ್ ಯಾವುದು ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಇಲ್ಲಿ ನೋಡಿ ಕೋರ್ಸ್ ಅಗ್ರಿಗೇಟ್ದು ಫೈನಾನ್ಸ್ ಮಾಡ್ಯುಲಸ್ ಏನಿದೆ ಆಯಿತಾ, ಮೈನಸ್ ಫೈನ್ ಅಗ್ರಿಗೇಟ್ದು ಕೋ ಏನಂದರೆ ಫೈನಾನ್ಸ್ ಮಾಡ್ಯುಲಸ್ಸು ಡಿವೈಡ್ ಬೈ ಫೈನ್ ಅಗ್ರಿಗೇಟ್ ಆಯಿತಾ, ಫೈನ್ ಅಗ್ರಿಗೇಟು ಮೈನಸ್ ಆಯಿತಾ, ಆಮೇಲೆ ಫೈನಾನ್ಸ್ ಮಾಡ್ಯುಲಸ್ ಆಫ್ ಫೈನಾನ್ಸ್ ಮಾಡ್ಯುಲಸ್ ಆಫ್ ಅಲ್ಲಲ್ಲ ಒಂದು ನಿಮಿಷ ನಿಮಿಷ, ಪಿ ಒನ್ ಯಾವುದಳಿ, ಹಾಂ ಪಿ ಅಂತಂದರೆ ಯಾವುದಳಿ ಇದು ಮಿಕ್ಸ್. ಒಂದು ನಿಮಿಷ ಇಲ್ಲಿ ಇನ್ನೊಂದು ಸಲ ಬರಿತೀನಿ ನೋಡಿ, ಈ ಫಾರ್ಮುಲನ ಯಾವ ಥರ ನೆನ್ಪಿಡ್ಬೇಕು ಹೇಳ್ತಾ ಇದ್ದೀನಿ ಆಯಿತಾ. ಇದನ್ನು ನೀವು ಕಾಂಬಿನೇಷನಲ್ಲಿ ಬರ್ಕೊಂಡ್ಬಿಟ್ರೆ ನಿಮಗೆ ಈಸಿ ಆಗುತ್ತೆ ಅಂತ ನಾನು ಅದಕ್ಕೆ ಹೇಳ್ತಾ ಇರೋದು. ಈಗ ಪಿ ಟು ಏನಿದೆ, ಫೈನಾನ್ಸ್ ಮಾಡ್ಯುಲಸ್ ಆಫ್ ಕೋರ್ಸ್ ಅಗ್ರಿಗೇಟ್, ಫೈನಾನ್ಸ್ ಮಾಡ್ಯುಲಸ್ ಆಫ್ ಕೋರ್ಸ್ ಅಗ್ರಿಗೇಟ್ ಮೈನಸ್ ಮಿಕ್ಸ್ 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 ಓಕೆ ಮಿಕ್ಸ್ ಆಫ್ ಬೋತ್ ಫೈನಾನ್ಸ್ ಫೈನ್ ಅಗ್ರಿಗೇಟ್ ಪ್ಲಸ್ ಕೋರ್ಸ್ ಅಗ್ರಿಗೇಟ್ ಡಿವೈಡೆಡ್ ಬೈ ಅಗೇನ್ ಮಿಕ್ಸ್ ಮೈನಸ್ ಪಿ ಒನ್ ದಟ್ ಈಸ್ ಫೈನಾನ್ಸ್ ಮಾಡ್ಯುಲಸ್ ಆಫ್ ಫೈನ್ ಅಗ್ರಿಗೇಟ್ ರೈಟ್. ಇದನ್ನು ಈ ಥರ ನೆನಪಿಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ಕ್ಯಾಲ್ಕುಲೇಟ್ ಮಾಡೋಕ್ಕೆ. ಈಗ ನೋಡಿ 6.8 ಮೈನಸ್ 5.4 ಡಿವೈಡ್ ಬೈ 5.4 ಮೈನಸ್ 2.6, ಸೊ ಯು ವಿಲ್ ಗೆಟ್ 0.5 ಓಕೆ. ಸಮಟೈಮ್ಸ್ ದೇ ವಿಲ್ ಗಿವ್ ಇನ್ ದ ಪರ್ಸೆಂಟೇಜ್ 0.5, ವೆನ್ ವಿ ಕನ್ವರ್ಟ್ ಇಟ್ ಇಟ್ ವಿಲ್ ಕಮ್ 50%. ಸೊ ದ ಆನ್ಸರ್ ಫಾರ್ ದಿಸ್ ಕ್ವೆಶನ್ ಈಸ್ 0.5. ಅರ್ಥ ಆಗ್ತಿದೆ ಅಲ್ಲ ಆಯಿತಾ. ಸೊ ಈ ಥರ ಮಾಡಬೇಕು. ಇದು ಕ್ವಶನ್ನು ನೋಡಿ ಎಸ್ ಎಸ್ ಸಿ ಜೆ ಇಲ್ಲಿ ಕೇಳಿದ್ರು, ಎಸ್ ಎಸ್ ಸಿ ಜೆ ಇ ಕ್ವಶನ್ 2013 ಓಕೆ. ನೆಕ್ಸ್ಟ್ ಫಾರ್ ಎ ಗಿವನ್ ಅಗ್ರಿಗೇಟ್ ರೇಷಿಯೋ ಇನ್ಕ್ರೀಸಿಂಗ್ ದ ವಾಟರ್ ಸಿಮೆಂಟ್ ರೇಷಿಯೋ, ಫಾರ್ ಎ ಗಿವನ್ ಅಗ್ರಿಗೇಟ್ ರೇಷಿಯೋ ಆಯಿತಾ. ಅಗ್ರಿಗೇಟ್ ರೇಷಿಯೋ ಅಂದರೆ ಫೈನ್ ಅಗ್ರಿಗೇಟ್ ಟು ಕೋರ್ಸ್ ಅಗ್ರಿಗೇಟ್ ಇರ್ಬೋದು ರೈಟ್. ಸೊ ಇನ್ಕ್ರೀಸಿಂಗ್ ದ ವಾಟರ್ ಸಿಮೆಂಟ್ ರೇಷಿಯೋ ಆಯಿತಾ, ಅದಕ್ಕೆ ಎಷ್ಟು ವಾಟರ್ ಆ್ಯಡ್ ಮಾಡ್ತೀರಾ? ಸೊ ಏನು ಮಾಡಬೇಕು, ಇನ್ಕ್ರೀಸ್ ದ ಸ್ಟ್ರೆಂತ್, ಡಿಕ್ರೀಸ್ ದ ಶ್ರಿಂಕೇಜ್, ಇನ್ಕ್ರೀಸ್ ಶ್ರಿಂಕೇಜ್, ಡಸ್ ನಾಟ್ ಕಾಸ್ ಎನಿ ಚೇಂಜ್ ಇನ್ ದ ಶ್ರಿಂಕೇಜ್. ಹೇಳ್ಬೋದಾ ನೋಡಿ, ಹೈಯರ್ ದ ವಾಟರ್ ಸಿಮೆಂಟ್ ರೇಷಿಯೋ ಹೈಯರ್ ವಿಲ್ ಬಿ ದ ಡ್ರೈಯಿಂಗ್ ಶ್ರಿಂಕೇಜ್ ಫಾರ್ ಎ ಗಿವನ್ ಅಗ್ರಿಗೇಟ್ ರೇಷಿಯೋ. ಅರ್ಥ ಆಯ್ತಾ? ಸೊ ಇನ್ಕ್ರೀಸ್ ದ ಶ್ರಿಂಕೇಜ್, ಇಟ್ ವಿಲ್ ಇನ್ಕ್ರೀಸ್ ದ ಶ್ರಿಂಕೇಜ್. ಅರ್ಥ ಆಗ್ತಿದೆ ಅಲ್ಲ, ಶ್ರಿಂಕೇಜ್ ಯಾವ ಥರ ಅರ್ಥ ಮಾಡುತ್ತೆ ಅಂತ, ಇನ್ಕ್ರೀಸ್ ಮಾಡುತ್ತೆ ಅಂತ ಓಕೆ. ಸೊ ಯಾಕೆ ಹೇಳಿ, ಸೊ ಅಗ್ರಿಗೇಟ್ ಯಾವುದು ರೇಷಿಯೋ ಎಷ್ಟು ತೊಗೊಂಡಿದ್ದೀರಾ? ಫಾರ್ ಎಕ್ಸಾಂಪಲ್ ನೀವು ಫೈನ್ ಅಗ್ರಿಗೇಟ್ ಕ್ವಾಂಟಿಟಿ ಎಷ್ಟು ತೊಗೊಂಡಿದ್ದೀರಾ ಮತ್ತು ಕೋರ್ಸ್ ಅಗ್ರಿಗೇಟ್ ಕ್ವಾಂಟಿಟಿ ಎಷ್ಟು ತೊಗೊಂಡಿದ್ದೀರಾ ರೈಟ್. ಸೊ ಇದು ಏನಾಗುತ್ತೆ, ನಮ್ಮದು ಅಗ್ರಿಗೇಟ್ ರೇಷಿಯೋ ಆಗುತ್ತೆ. ಸೊ ವಾಟರ್ ಸಿಮೆಂಟ್ ಅಂದರೆ ಒಂದು ಇದಕ್ಕೆ ಎಷ್ಟು ನೀವು ವಾಟರ್ನ ಆ್ಯಡ್ ಮಾಡಿದ್ದೀರಾ ಮಿಕ್ಸ್ ಮಾಡೋಕ್ಕೆ, ಸೊ ಅದು ನಮ್ಮದು ವಾಟರ್ ಸಿಮೆಂಟ್ ರೇಷಿಯೋ. ಸೊ ಅದು ಏನು ಮಾಡುತ್ತೆ ಅಂದರೆ ಸ್ಟ್ರೆಂತ್ ಇದು ಶ್ರಿಂಕೇಜ್ನ ಇನ್ಕ್ರೀಸ್ ಮಾಡುತ್ತೆ ಅಂತ ಹೇಳ್ತಾರೆ ಅದು ಓಕೆ. ನೆಕ್ಸ್ಟ್ ಕ್ವೆಶನ್, ಆ್ಯನ್ ಅಗ್ರಿಗೇಟ್ ಈಸ್ ನೋನ್ ಆ್ಯಸ್ ಸೈಕ್ಲೋಪಿಯನ್ ಅಗ್ರಿಗೇಟ್ ಇಫ್ ಇಟ್ಸ್ ಸೈಜ್ ಈಸ್ ಮೋರ್ ದ್ಯಾನ್. ನೋಡಿ ಇದು ಯಾವತ್ತೂ ಕ್ವೆಶನ್ ರಿಪೀಟ್ ಆಗಿಲ್ಲ ಆಯಿತಾ, ಇದೊಂಥರ ಬೇರೆ ಕ್ವೆಶನ್ ಕೇಳಿದಂಗೆ ಕೇಳಿದ್ದಾರೆ, ನಿಮ್ಗೆ ಗೊತ್ತಿರಲ್ಲ ಇದು
ಆಯ್ತಾ, ಅದಕ್ಕೆ ಇದು ಒಂದು ಹೊಸ ವರ್ಡ್ ಯೂಸ್ ಮಾಡ್ತಾ ಇದ್ದಾರೆ. ಸೈಕ್ಲೋಪಿಯನ್ ಅಂದರೆ ಅದಕ್ಕೊಂದು ಜಸ್ಟ್ ಒಂದು ವರ್ಡ್ ಹೆಸರು ಕೊಟ್ಟಿದ್ದಾರೆ. ಸೈಜು 75 mm ಇರುತ್ತಲ್ಲ, ಅದನ್ನು ಸೈಕ್ಲೋಪಿಯನ್ ಅಂತಾರೆ. ಯಾವ ಅಗ್ರಿಗೇಟು 75 mm ಸೈಜ್ ಇರುತ್ತೆ ನೋಡಿ, ರೈಟ್, ಅದನ್ನು ಸೈಕ್ಲೋಪಿಯನ್ ಅಂತಾರೆ. ಅರ್ಥ ಆಯ್ತಲ್ಲ? ಸೊ ಇದೂ SSCJEE ಕ್ವಶನ್ ಇದೆ. ಆಯಿತಾ, ಇದೂ SSCJEE ಕ್ವಶನ್ ರಿಪೀಟ್ ಆಗ್ತಾ ಇತ್ತು, ಆಗ್ತಾ ಇರುತ್ತೆ. ನೋಡ್ಕೊಳ್ಳಿ ಒಂದ್ಸಲ. ನೆಕ್ಸ್ಟ್ ಕ್ವಶನ್, ಐಡೆಂಟಿಫೈ ದ ರಾಂಗ್ ಸ್ಟೇಟ್ಮೆಂಟ್. ರಾಂಗ್ ಸ್ಟೇಟ್ಮೆಂಟ್ ಯಾವುದಿದೆ ಇದು ನೋಡಿ. ಸೊ ಇಲ್ಲಿ ಬಲ್ಕಿಂಗ್ ಆಫ್ ಸ್ಯಾಂಡ್ ಮೇಲೆ ಕೊಟ್ಟಿದ್ದಾರೆ. ಬಲ್ಕಿಂಗ್ ಆಫ್ ಸ್ಯಾಂಡ್ ಗೋ ಅಪ್ ಟು 40%. 40% ವರೆಗೂ ಹೋಗುತ್ತಾ? ಹೋಗುತ್ತೇನ್ರಿ. ಬಲ್ಕಿಂಗ್ ಆಫ್ ಸ್ಯಾಂಡ್ ಈಸ್ ಮ್ಯಾಕ್ಸಿಮಮ್ ಅಟ್ 4-6%. ಇದು ಕರೆಕ್ಟ್ ಆಗಿದೆ. ಬಲ್ಕಿಂಗ್ ಆಫ್ ಸ್ಯಾಂಡ್ ಇಸ್ ಕನ್ಸಿಡರ್ಡ್ ಇನ್ ವೇಟ್ ಬ್ಯಾಚಿಂಗ್ ಆಫ್. ಇಲ್ಲ ನೋಡಿ, ಇದನ್ನು ಕನ್ಸಿಡರ್ ಮಾಡಲ್ಲ, ಇದನ್ನು ಕನ್ಸಿಡರ್ ಮಾಡಲ್ಲ. ನೆಕ್ಸ್ಟ್, ಬಲ್ಕಿಂಗ್ ಆಫ್ ಸ್ಯಾಂಡ್ ಅಕರ್ಸ್ ಡ್ಯೂ ಟು ಫ್ರೀ ಮಾಯಿಶ್ಚರ್ ಫಿಲ್ಮ್ ಫಾರ್ಮೇಷನ್ ಓವರ್ ದ ಸ್ಯಾಂಡ್ ಗೇನ್. ಸೊ ರಾಂಗ್ ಸ್ಟೇಟ್ಮೆಂಟ್ ಯಾವುದಿದೆ? ಬಲ್ಕಿಂಗ್ ಆಫ್ ಸ್ಯಾಂಡ್ ಕನ್ಸಿಡರ್ಡ್ ಇನ್ ವೇಟ್ ಬ್ಯಾಚಿಂಗ್ ಆಫ್ ಕಾಂಕ್ರೀಟ್. ನೋಡಿ, ಇವಾಗ ಹೇಳಿದ್ದೆ ನಿಮಗೆ, ಒಂದು ವಾಲ್ಯೂಮ್ ಬ್ಯಾಚಿಂಗ್ ಇರುತ್ತೆ, ಒಂದು ವೇ ಬ್ಯಾಚಿಂಗ್ ಇರುತ್ತೆ. ವಾಲ್ಯೂಮ್ ಬ್ಯಾಚಿಂಗ್ ಅಲ್ಲಿ ಅಷ್ಟೇ ಏನು ಮಾಡ್ತಾರೆ, ಬಲ್ಕಿಂಗ್ ಆಫ್ ಸ್ಯಾಂಡ್ನ ಕನ್ಸಿಡರ್ ಮಾಡ್ತಾರೆ, ವೇ ಬ್ಯಾಚಿಂಗ್ ಅಲ್ಲಿ ಮಾಡೋದಿಲ್ಲ. ಕರೆಕ್ಟಾ? ಸೊ ಇದನ್ನು ಕರೆಕ್ಟ್ ಆಗಿದೆ, ಇದನ್ನು ಕರೆಕ್ಟ್ ಆಗಿದೆ, ಇದನ್ನು ಕರೆಕ್ಟ್ ಇದೆ. ಸೊ ಇದೊಂದೇ ರಾಂಗ್ ಇದೆ. ಸೊ ಆನ್ಸರು ಸಿ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಫಾರ್ ಬ್ಯಾಚಿಂಗ್ 1:2:4 ಕಾಂಕ್ರೀಟ್ ಮಿಕ್ಸ್. ಫಾರ್ ಬ್ಯಾಚಿಂಗ್ 1:2:4 ಕಾಂಕ್ರೀಟ್ ಮಿಕ್ಸ್ ಬೈ ವಾಲ್ಯೂಮ್ ದ ಇಂಗ್ರೀಡಿಯಂಟ್ಸ್ ರಿಕ್ವೈರ್ಡ್ ಪರ್ ಬ್ಯಾಗ್ 50 kg ಆಫ್ ಸಿಮೆಂಟ್ ಆರ್. ನೋಡಿ, 50 kg ಫಸ್ಟ್ ಹೇಳಿ ನೀವು ಎಷ್ಟಾಗುತ್ತೆ ಇದು ರೇಷಿಯೋ ಅಂತ ಕೇಳ್ತಾ ಇದ್ದಾರೆ. ಸೊ ಯಾವತ್ತು ನೋಡಿ ಈ ಥರ ರೇಷಿಯೋ ಕೊಟ್ಟರೆ, ಇದು ಸಿಮೆಂಟ್ ಇರುತ್ತೆ. ಒಂದು ನಿಮಿಷ ಇಲ್ಲಿ ನಾನು ನಿಮಗೆ ಬರೆದೇ ತೋರಿಸ್ತೀನಿ. ಒಂದು ಆಯಿತಾ, ಒನ್ ಅಂತ ಏನಿದೆಲ್ಲ ಇದು ಸಿಮೆಂಟ್ ಇರುತ್ತೆ. 2 ಅಂತ ಏನಿದೆಲ್ಲ ಇದು ಫೈನ್ ಅಗ್ರಿಗೇಟ್ ಇರುತ್ತೆ. 4 ಅಂತ ಏನಿರುತ್ತೆ ನೋಡಿ, ಇದು ಕೋರ್ಸ್ ಅಗ್ರಿಗೇಟ್ ಇರುತ್ತೆ. ಇದಂತೂ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಯಾರಿಗೆ ಗೊತ್ತಿಲ್ಲ ನೋಡ್ಕೊಂಡ್ಬಿಡಿ. ಓಕೆ, ಇದಾಯ್ತಾ? ಇವಾಗ ಅವ್ರು ಕೇಳ್ತಾ ಇರೋದೇನು, ಪರ್ ಬ್ಯಾಗ್ 50 kg ಎಷ್ಟಾಗುತ್ತೆ ಅಂತ ಹೇಳ್ತಾ ಇರೋದು. 50 kg ಅಂದಾಗ 50 kg ಎಷ್ಟು ಲೀಟರ್ ವಾಟರ್ ಬೇಕು ನಮಗೆ? 35 liters ಬೇಕು ಅಂತ ನಮಗೆ ಗೊತ್ತಿದೆ. ಜಸ್ಟ್ 35ನ ಇದು ಥರ ಮಲ್ಟಿಪ್ಲೈ ಮಾಡ್ಕೊಳ್ಳಿ, ಆನ್ಸರ್ ಬರುತ್ತೆ. ಆಯಿತಾ, ಇಲ್ಲಿ ಮಾಡಿದ್ದೀನಿ ನೋಡಿ ಒಂದ್ಸಲ. ಸೊ ಒನ್ ಬ್ಯಾಗ್ ಆಫ್ 50 kg ಇದೆ, 35 liters ವಾಟರ್ ಬೇಕು. ಸೊ ಬ್ಯಾಚಿಂಗ್ 1:2:4 ಎಷ್ಟು ಬೇಕಾಗುತ್ತೆ? ಫೈನ್ ಅಗ್ರಿಗೇಟ್, ಏಕೆಂದರೆ ರೇಷಿಯೋ ಇಲ್ಲಿ ಏನು ಕೊಟ್ಟಿದ್ದಾರೆ. ಸೊ 2 ಇಸ್ ಅ ಫೈನ್ ಅಗ್ರಿಗೇಟ್, 4 ಇಸ್ ಅ ಕೋರ್ಸ್ ಅಗ್ರಿಗೇಟ್, ರೈಟ್. ಇವನ್ನು ಮಲ್ಟಿಪ್ಲೈ ಮಾಡಿದ್ರೆ 70 liters 140 liters ಬರುತ್ತೆ. ಸೊ 70 liters 140 liters ಯಾವುದಿದೆ ಅದೇ ಆನ್ಸರ್. ಸೊ ಹಾಂ, ಇದಿದೆ, 70 liters ಆಫ್ ಫೈನ್ ಅಗ್ರಿಗೇಟ್, 140 liters ಆಫ್ ಕೋರ್ಸ್ ಅಗ್ರಿಗೇಟ್. ಇಲ್ಲಿ ಲೀಟರ್ಸ್ ಅಂತ ಕೊಟ್ಟರೆ ಕನ್ಫ್ಯೂಸ್ ಆಗಬೇಡಿ, ಅವರು ನಿಮ್ಗೆ ಕನ್ಫ್ಯೂಸ್ ಮಾಡೋಕ್ಕೆ ಆ ಥರ ಕೊಡ್ತಾರೆ, ರೈಟ್. ಸೊ ಲೀಟರ್ಸ್ ಅಂದರೆ ಲೀಟರ್ಸಲ್ಲೇ ಇಟ್ಬಿಡಿ. ರೆಸಿಸ್ಟೆನ್ಸ್ ಆಫ್ ಎನ್ ಅಗ್ರಿಗೇಟ್. ನೆಕ್ಸ್ಟ್ ಕ್ವಶನ್, ರೆಸಿಸ್ಟೆನ್ಸ್ ಆಫ್ ಎನ್ ಅಗ್ರಿಗೇಟ್ ಟು ವಿಯರ್ ಈಸ್ ನೋನ್ ಆಸ್, ರೈಟ್. ನೋಡಿ, ವಿಯರ್ ಅಂದರೆ ಯಾವತ್ತಲೂ ವಿಯರಿಂಗ್ ಅಂತಂದರೆ ಹಾರ್ಡ್ನೆಸ್ ಬಗ್ಗೆ ಬರುತ್ತೆ, ಅದು ಅಬ್ರೇಷನ್ ರೆಸಿಸ್ಟೆನ್ಸಲ್ಲಿ ಬರುತ್ತೆ. ಸೊ ಟಫ್ನೆಸ್ ಅಂತ ಯಾವಾಗ ಬರುತ್ತೆ, ಅದು ಯಾವತ್ತಲೂ ಇಂಪ್ಯಾಕ್ಟ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ ಪಾಯಿಂಟ್ಸು. ಶಿಯರ್ ರೆಸಿಸ್ಟೆನ್ಸ್ ಅಂದರೆ ಏನು ಬರುತ್ತೆ, ರೈಟ್. ಸೊ ಶಿಯರ್ ಆಫ್ ಅಂದರೆ ಜಸ್ಟ್ ಸ್ಪ್ಲಿಟ್ ಆಗೋದು ಆ ಥರದ್ದು. ಕ್ರಷಿಂಗ್ ರೆಸಿಸ್ಟೆನ್ಸ್ ಇಸ್ ನಥಿಂಗ್ ಬಟ್ ಏನಂದರೆ ಗ್ರ್ಯಾಜುವಲ್ ಲೋಡು. ಆಯಿತಾ, ಇವು 4 ಪಾಯಿಂಟು ನೆನ್ಪಿಡಬೇಕು ನೋಡಿ ಇಲ್ಲಿ. ಸೊ ಇದಕ್ಕೆ ಆನ್ಸರ್ ಯಾವುದಾಗುತ್ತೆ, ಅಬ್ರೇಷನ್ ರೆಸಿಸ್ಟೆನ್ಸು. ಅಬ್ರೇಷನ್ ರೆಸಿಸ್ಟೆನ್ಸ್, ಇಟ್ ಈಸ್ ಎನ್ ರೆಸಿಸ್ಟೆನ್ಸ್ ಆಫ್ ಎನ್ ಅಗ್ರಿಗೇಟ್ ಟು ವಿಯರ್. ಇಟ್ ಮೆಜರ್ಸ್ ದ ಹಾರ್ಡ್ನೆಸ್ ಆಫ್ ದಿ ಅಗ್ರಿಗೇಟ್. ಇಂಪ್ಯಾಕ್ಟ್ ವ್ಯಾಲ್ಯೂ ಏನು ಮಾಡುತ್ತೆ, ಅಂಡರ್ ಇಂಪ್ಯಾಕ್ಟ್ ಲೋಡಿಂಗ್ ಇಟ್ ಮೆಜರ್ ದ ಟಫ್ನೆಸ್ ಆಫ್ ದಿ ಅಗ್ರಿಗೇಟ್. ಇವಾಗ ಹೇಳಿದ್ದೀನಿ, ರೈಟ್. ಆಮೇಲೆ ಇವೆರಡಾಯ್ತಲ್ಲ. ಥರ್ಡ್ ಒನ್, ಶಿಯರ್ ರೆಸಿಸ್ಟೆನ್ಸ್, ರೆಸಿಸ್ಟೆನ್ಸ್ ಆಫ್ ಎನ್ ಅಗ್ರಿಗೇಟ್ ಟು ಶಿಯರ್ ಲೋಡಿಂಗ್. ಶಿಯರ್ ಲೋಡಿಂಗ್ಗೋಸ್ಕರ ಇರುತ್ತೆ. ಕ್ರಷಿಂಗ್ ರೆಸಿಸ್ಟೆನ್ಸ್, ಇಟ್ ಈಸ್ ಎನ್ ರೆಸಿಸ್ಟೆನ್ಸ್ ಆಫ್ ಎನ್ ಅಗ್ರಿಗೇಟ್ ಅಂಡರ್ ಸ್ಟ್ಯಾಟಿಕ್ ಲೋಡಿಂಗ್. ಇಟ್ ಮೆಜರ್ಸ್ ದ ಸ್ಟ್ರೆಂತ್ ಆಫ್ ದಿ ಅಗ್ರಿಗೇಟ್, ರೈಟ್. ಇಟ್ ಈಸ್ ಅ ಮೆಜರ್ಸ್ ಆಫ್ ಸ್ಟ್ರೆಂತ್ ಆಫ್ ಪಾರ್ಟಿಕಲ್ ಅಂಡರ್ ಸ್ಟ್ಯಾಟಿಕ್ ಲೋಡಿಂಗ್. ನೋಡಿ, ಸ್ಟ್ಯಾಟಿಕ್ ಅಂತಂದರೆ ಒಂಥರ ಏನಂದರೆ ರೋಲರ್ ನೋಡಿರಲ್ಲ, ರೋಲರು, ಅದು ಯಾವ ಥರ ರೋಲ್ ಆಗುತ್ತೆ, ಸಿಂಪಲ್ ಆಗಿ ಬರ್ತಾ ಇರುತ್ತೆ, ಅಂದರೆ ಅದು ಒನ್ ಟೈಪ್ ಆಫ್ ಸ್ಟ್ಯಾಟಿಕ್ ಲೋಡ್ ಇದೆ, ರೈಟ್. ಸೊ ಆ ಟೈಪ್ ಆಫ್ ಲೋಡ್ಗೆ ಕ್ರಷಿಂಗ್ ರೆಸಿಸ್ಟೆನ್ಸ್ ಯೂಸ್ ಮಾಡ್ತಾರೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಕ್ವಶನ್, ಇಫ್ ಫೈನಸ್ ಮಾಡ್ಯುಲಸ್ ಆಫ್ ಸ್ಯಾಂಡ್ ಇಸ್ 2.5, ಇಟ್ ಈಸ್ ಗ್ರೇಡೆಡ್ ಆಸ್. ನೋಡಿ, ಸೊ ಗ್ರೇಡೆಡು 2.5 ಇದ್ರೆ ಇವಾಗ ನಿಮಗೆ ಟಬ್ಲರ್ ಕಾಲಮಲ್ಲಿ ಹೇಳಿದ್ದೆ. ಆಯ್ತಾ, ಇಲ್ಲಿದೆ ನೋಡಿ, ಅಗ್ರಿಗೇಟ್ ಫೈನಸ್ ಮಾಡ್ಯುಲಸ್ಸು ಇದು. ಆಯ್ತಾ, ಸಾರಿ, ಇದು ಅಗ್ರಿಗೇಟ್ ಟೈಪ್ ಆಗಬೇಕು, ಇದು ಅಗ್ರಿಗೇಟ್ ಟೈಪ್ ಆಗಬೇಕು. ಆಯ್ತಾ, ಇದು ಇದನ್ನು ಇಲ್ಲೇ ರಬ್ ಮಾಡ್ತೀನಿ ಒಂದು ನಿಮಿಷ. ಇದನ್ನು ಇದು ಅಗ್ರಿಗೇಟ್ ಇದು ಆಗಲ್ಲ, ಇದು ಒಂದು ನಿಮಿಷ, ಟೈಪ್, ಅಗ್ರಿಗೇಟ್ ಟೈಪ್. ಓಕೆ, ಮಿಸ್ಟೇಕ್ ಆಗಿದೆ ಸ್ವಲ್ಪ.
ಅಗ್ರಿಗೇಟ್ ಟೈಪು, ಇದು ಫೈನ್ನೆಸ್ ಮಾಡ್ಯುಲಸ್. ಸೊ ಫೈನ್ ಅಗ್ರಿಗೇಟು ಸ್ಯಾಂಡ್ ಅಂತೀವಲ್ಲ, ಫೈನ್ ಸ್ಯಾಂಡ್ ಇದ್ದರೆ 2 to 2.5 ಇರುತ್ತೆ, ಮೀಡಿಯಂ ಸ್ಯಾಂಡ್ ಅಂದರೆ 2.5 to 3 ಇರುತ್ತೆ, ಕೋರ್ ಸ್ಯಾಂಡ್ ಅಂದರೆ 3 to 3.5 ಇರುತ್ತೆ. ಅರ್ಥ ಆಯ್ತಾ? ಸೊ ಇದು ಫೈನ್ ಅಗ್ರಿಗೇಟು. ಕೋರ್ಸ್ ಅಗ್ರಿಗೇಟ್ ಏನಿರುತ್ತೆ? 5.5 to 8. ಆಲ್ ಇನ್ ಅಗ್ರಿಗೇಟ್ ಅಂದರೆ ಇವಾಗ ಜಸ್ಟ್ ಮಾಡಿದ್ರೆ ನೋಡಿ, ವ್ಯಾಲ್ಯೂ ಕೊಟ್ಟಿದ್ರು, ಪ್ರಾಬ್ಲಮ್ ಮಾಡಿದಲ್ಲ, ಅದು 3.5 to 7.5 ಇರುತ್ತೆ. ಓಕೆ, ಸೊ ಇದು ಬಂದುಬಿಟ್ಟು ಇವತ್ತಿನ ವಿಡಿಯೋ ಇಷ್ಟೇ. ಆಯಿತಾ? ಸೊ ಎಲ್ಲರೂ ನಮ್ಮ ಚಾನಲ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಯಿತಾ? ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಆಲ್ ಅಂತ ಏನಿರುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಎಲ್ಲ ನೋಟಿಫಿಕೇಷನು ಬರುತ್ತೆ. ಮತ್ತು ನಮ್ಮ ಚಾನಲ್ ಲೈಕು ಕಮೆಂಟು ಶೇರ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನಾನು ಎಲ್ಲ ವಿಡಿಯೋಸ್ ನಿಮಗೋಸ್ಕರ ಮಾಡ್ತಾ ಇರೋದು. KPSC RDPR ಕಂಪಲ್ಸರಿ ಬರುತ್ತೆ. ಆಯಿತಾ? KPSC RDPR ಕಂಪಲ್ಸರಿ ಬರುತ್ತೆ, ಯಾಕೆಂದರೆ ಡ್ರಾಫ್ಟ್ ಕಾಪಿ ಇನ್ನೂ ಬಿಟ್ಟಿದ್ದಾರೆ. ಎಷ್ಟೊಂದು ನೋಟಿಫಿಕೇಷನ್, 7000 ಯಾವ ಬೇರೆ ಬೇರೆ ವೇಕೆನ್ಸೀಸ್ ಎಲ್ಲ ಬಿಟ್ಟಿದ್ದಾರೆ. ಗ್ಯಾರಂಟಿ ನಮ್ಮದು ಬಿಡ್ತಾರೆ, ಓದೋದಂತೂ ನಿಲ್ಲಿಸ್ಬೇಡಿ, ಎಲ್ಲರೂ ಓದ್ತಾ ಇರಿ. ನಮ್ಮ ಚಾನಲ್ನ ಎಲ್ಲ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಯಾರೇ ಇರಲಿ, ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಯಾರ್ಯಾರು ಫ್ರೆಂಡ್ಸ್ ಇದಾರಲ್ಲ ಎಲ್ಲರಿಗೂ ಶೇರ್ ಮಾಡಿ. ಸೊ ನಮ್ಮ ಈ ಚಾನಲ್ನ ಒಳ್ಳೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡೋಣ ಎಲ್ಲರಿಗೆ ಕಲಿಯೋಕೆ. ಆಯಿತಾ? ಧನ್ಯವಾದಗಳು ನಮ್ಮ ಎಲ್ಲ ವ್ಯೂವರ್ಸ್ಗೆ ನನ್ನ ವಿಡಿಯೋ ನೋಡಿಗೋಸ್ಕರ ಧನ್ಯವಾದಗಳು. ಥ್ಯಾಂಕ್ ಯು ಮೈ ಡಿಯರ್ ಫ್ರೆಂಡ್ಸ್ ಆ್ಯಂಡ್ ಮೈ ಡಿಯರ್ ಸ್ಟೂಡೆಂಟ್ಸ್. ವಿಲ್ ಮೀಟ್ ಆನ್ ಟುಮಾರೋ ಕ್ಲಾಸ್ ಆನ್ ದ ಸೇಮ್ ಟೈಮ್.